ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಕಾಲು ಕ್ಯೂಟ್ ಆಗಿದೆ. ಎಷ್ಟಣ್ಣ 350 ನನಗೆ ಚಪ್ಪಲಿ 300 ಬೇಕು ಕೊಡಿ ಹೋಗಿ 300 rupees ಆಗೋದು 300 ಆಗೋದು. ನಾನು ಈ ಥರ ಎಲ್ಲ ಶಾಪಿಂಗ್ ಕಡಿಮೆ, ನಮ್ಮ ಕೈ ಕೆಲಸನೇ ಜಾಸ್ತಿ. ಹೌದು, ಇದು ಕ್ಲೋಸ್ ಮಾಡಿ. ಓ ಇಸ್ಕೊಂಬರಕ್ಕೆ ಹೋದ್ರಾ? ಅಲ್ವಾ ಫ್ರೆಂಡ್ಸ್, ಜಾತ್ರೆಗೆ ಹೋದ್ರೆ ಕೈ ಕೆಲಸನೇ ಜಾಸ್ತಿ, ದುಡ್ಡು ಹೌದು ತಗೊಳ್ಳೋದೇ ಹೌದು. ನಾನು ಭಾರಿ ಮೀಟ್ರ್ ಆಫ್ ಹಂಗೆಲ್ಲ ಮಾಡಿ ಅವರೆಲ್ಲ ಬಂಡು ಧೈರ್ಯದಲ್ಲಿ ಮಾಡ್ತಾರೆ. ನಾನೇನಾದ್ರು ಸಿಗಾಕೋಗ್ಬಿಟ್ಟು ಅಯ್ಯೋ ಕಿತ್ತೋದವಳೆ ಈ ಪಾಟಿ ದುಡಿತೀಯ ನಿನಗೇನು ಬಂದಿತ್ತು ಅಂತ ನನಗೇನಾದ್ರು ಬೈದ್ವಿ. ಒಂದು ಸಿನಿಮಾ ನೆನಪಾಗ್ತದೆ ನನಗೆ. ಮಾಸ್ಟ್ರಿ ಅವ್ರದ್ದು ಒಂದು ಸಿನಿಮಾ ಇದೆ ಗೊತ್ತಾ? ಅದು ಏನೋ ಯಾವ ಸಿನಿಮಾ ನಂಗೆ ಗೊತ್ತಿಲ್ಲ. ಈ ಥರನೇ ಈಗ ನಿಮ್ಮ ಮನೇಲಿ ನೋಡಿದ್ವಲ್ಲ ಚಿಕ್ಕ ಚಿಕ್ಕಕ್ಕೆ ಒಂದು ಸ್ವಲ್ಪ ಆ ಥರ ನೋಡಿರೋದದು ಮಾಸ್ಟ್ರಿ ಮೇಡಮ್ ಮಾಡಿದ್ದಾರೆ. ನೋಡಿ, ಓಮ್ ಫಿಲಮ್ ನೋಡೋದು ಬಿಟ್ಟು ಶಾಪಿಂಗಿಗೆ ಬಂದಿದ್ದೀವಿ. ಫಸ್ಟ್ ಟೈಮ್ ನಾನೊಂದು ಸಿನಿಮಾ ಸ್ಯಾಕ್ರಿಫೈಸ್ ಮಾಡಿ ಬಂದಿರೋದು.